ಅವರು ಮಾನವ ಪ್ರಕೃತಿ. ದೈವದ ಕೃಪೆ ಇರಬೇಕು, ಪ್ರಕೃತಿ ಆಶೀರ್ವಾದ ಇರಬೇಕು. ನಾವು ಬದುಕಬೇಕಾರೆ ನಾವೇನೇನು ಮಾಡಿದ್ರು, ಎಷ್ಟೇ ಹುಷಾರಾಗಿದ್ರು, ದೇವರು ಶಾಪದಿಂದ ತಪ್ಪಿಸ್ಕೋಬೋದು, ಪ್ರಕೃತಿ ಶಾಪದಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಮೊನ್ನೆಯಿಂದ ನೇಪಾಳ ಮುಳುಗೋಯ್ತದಲ್ಲಿ. ಎಂತೆಂಥ ಭದ್ರವಾಗಿ ಕಟ್ಟಿದ್ದ ಬಿಲ್ಡಿಂಗ್ ಎಲ್ಲ ಉದುರುತ್ತಾವೆ. ನೇಪಾಳದಿಂದ ತಿಳ್ಕೊಂಡು ಉತ್ತರ ಪ್ರದೇಶ ಕಂಡ ಶವ ಬತ್ತಾವೆ. ಅಣ್ಣ, ಎಷ್ಟು ಭದ್ರತೆ ಮಾಡಿದ್ರೂ ಸಾಲೋದಿಲ್ಲ. ಪ್ರಕೃತಿ ಅಭಯದಿಂದಾನೇ ನಮ್ಮ ಬದುಕು. ಹಿಟ್ಟಾಂಗ ಭೂಮಿ ಶಾಂತವಾಗಿದ್ದರೆ ನಮ್ಮ ನಡೆದಾಟ, ಓಡಾಟ, ಮೆರೆದಾಟ. ಭೂಮಿನೇ ನಡುಗ್ಬಿಟ್ರೆ ಯಾವ ಆಟನೂ ಇಲ್ಲ ನಮ್ಮದು. ನದಿ ಶಾಂತವಾಗಿದ್ದರೆ ಜೀವ ಜಲ, ಗಂಗಾ ಮಾತೆ, ಜಗನ್ಮಾತೆ. ಅದೇ ನದಿ ಉಕ್ಕಿದ್ರೆ ಹೀಗೆ ಪ್ರಾಣಹಾನಿ. ನಾವು 10 ವರ್ಷ ಕಟ್ಕೊಂಡಿದ್ದು ಬದುಕೆಲ್ಲನೇ 10 ಸೆಕೆಂಡಿಗೆ ತೀರಿಸ್ಬಿಡ್ತೀವಿ. 50 ವರ್ಷ ಕಟ್ಟಿದ ಬಿಲ್ಡಿಂಗು, ಎಲ್ಲರ ಆಸೆ ಆಕಾಂಕ್ಷೆ ಏನಿದ್ರು 10 ಸೆಕೆಂಡ್. ಅದಕ್ಕೆ ಪ್ರಕೃತಿ ವಿರುದ್ಧ ನಡಿಬಾರ್ದು ಮನುಷ್ಯ. ಪರ್ವತ ಬಗೆಯೋದು, ನದಿಗಳನ್ನು ಒತ್ತುವರಿ ಮಾಡೋದು, ಕೆರೆ ಮುಚ್ಚೋದು. ಮಳೆ ಬತ್ತು ಅಂದರೆ ಬೆಂಗಳೂರೆಲ್ಲ ಮುಚ್ಚೋಗ್ತದೆ. ಯಾಕೆ ಗೊತ್ತಾ? 1000 ಕೆರೆಗಳ ಮೇಲೆ ಬೆಂಗಳೂರು ಕಟ್ಟಿರೋದು ಅವರು. ಮೊದಲು ಕೆರೆಗಳಿದ್ದೋ, ಈಗೆಲ್ಲ ಮುಚ್ಚಿಬಿಟ್ಟು ಮನೆ ಕಟ್ಟವ್ರೆ. ಈಗ ನೀರು ತುಂಬ್ಕೊಂಡ್ಮೇಲೆ ನೀರು ಬೈತಾರೆ. ಹಿಂಗೆ ಆಗ್ಬಿಡ್ತಲ್ಲ ಅಂದರೆ ಆ ಕೆರೆ ಹೇಳ್ತದೆ, ನನ್ನ ಜಾಗ ನೀನು ಬಂದ್ಬಿಟ್ಟು ನನ್ನೇ ದೂರ್ತೀಯಲ್ಲ ಅಂತ. ಅದಕ್ಕೆ ನಾವು ಕೂಡ ಪ್ರಕೃತಿಗೆ ವಿರುದ್ಧವಾಗಿ ನಡೆಯೋದು ಮೊದಲನೇ ತಪ್ಪು. ಇವತ್ತು ನೋಡಿ, ಈ ಮನುಷ್ಯನ ಬಾಲ್ಯ, ಯೌವನ, ಜೀವನ, ಅಧಿಕಾರ, ಅಂತಸ್ತು, ಅಹಮ್ಮಿಕೆ ಎಲ್ಲ ಈ ಪ್ರಕೃತಿಯಲ್ಲಿ ನಡೀತದೆ. ಕಡೆಗೆ ಜೀವ ಬಿಟ್ಟಾಗೂ ಈ ದೇಹ ಎಲ್ಲಿರ್ತದೆ ಗೊತ್ತಾ? ಮಣ್ಣಿನ ಮಡಲಲ್ಲೇ ಇರ್ತದೆ. ಭೂಮಿತಾಯಿಗೆ ಹಾಲು ತುಪ್ಪ ಹಾಕ್ತೀವಿ. ಯಾಕೆ ಗೊತ್ತಾ? ಎಷ್ಟು ಚಂದವಾಗಿ ಸಾಕಿದ ಅಪ್ಪನ ಆದರೂ, ಎಷ್ಟು ಮಮತೆ ತೋರು ತಾಯಿ ಆದರೂ, ಸತ್ತ ಮೇಲೆ ತಗೊಂಡೋಗಿ ಎಲ್ಲಿಡ್ತೀವ್ರಿ? ಮಣ್ಣಿನ ಮಡಲಿಗೆ ಇಡೋದು. ನಮಗೆ ಯಾರಿಗೂ ಬೇಡವಾದ ದೇಹ ಆ ತಾಯಿ ಸ್ವೀಕಾರ ಮಾಡ್ತಾಳೆ. ಅದಕ್ಕೆ ಸಮೃದ್ಧಿಯ ಸಂಕೇತ ಹಾಲು ತುಪ್ಪ ಎರಿತೀವಿ. ನೀ ಚೆನ್ನಾಗಿರ್ಬೇಕು ಕಣವ ಅಂತ. ಅದಕ್ಕೆ ಪ್ರಕೃತಿಯನ್ನು ಪೂಜಿಸೋಣ, ಪ್ರಕೃತಿಯನ್ನು ಸ್ವಚ್ಛವಾಗಿಡೋಣ. ಪ್ರಕೃತಿ ಮೇಲೆ ನಾವು ದೌರ್ಜನ್ಯ ಮಾಡಲಿಕ್ಕೆ ಹೋದರೆ ಅದು ರೌದ್ರತನ ತೋರ್ತದೆ. ಇವತ್ತು ನೇಪಾಳದಲ್ಲಿ ಪ್ರಾಣಹಾನಿ, ಜೀವಹಾನಿ. ಆ ತಾಯಿ ಜಗನ್ಮಾತೆ, ಗಂಗಾ ಮಾತೆ ಇಷ್ಟೊಂದು ರೌದ್ರ ಆಗೋದು ಒಳ್ಳೆಯದಲ್ಲ. ಇಂಥ ಮಾನಹಾನಿ, ಜೀವಹಾನಿ, ಆಸ್ತಿ ಹಾನಿ ಇನ್ನೆಂದು ಕಂಡು ಕೇಳರಿಯದಂಥ ಪ್ರವಾಹ ಅಂತಾರೆ. ಆದ್ದರಿಂದ ನಾವು ಸ್ವಲ್ಪ ಪ್ರಕೃತಿ ಪರವಾಗಿ ಬದುಕೋದು ಕಲಿಯೋಣ, ಮನುಷ್ಯರಾಗಿ ಬಾಳೋಣ. ಜೀವನ ಚೆನ್ನಾಗಿರಲಿ. ಮುನಿಯದಿರು ಅಮ್ಮ ಪ್ರಕೃತಿ ಮಾತೆ, ದಯ ತೋರೆ ಜಗಕ್ಕೆ ಜೀವದಾತೆ. ಮುನಿಯದಿರು ಅಮ್ಮ ಪ್ರಕೃತಿ ಮಾತೆ, ದಯ ತೋರೆ ಜಗಕ್ಕೆ ಜೀವದಾತೆ. ಮುನಿಯದಿರು ಅಮ್ಮ ಪ್ರಕೃತಿ ಮಾತೆ, ದಯ ತೋರೆ ಜಗಕ್ಕೆ ಜೀವದಾತೆ. ಏನಮ್ಮ ನಿನ್ನ ರೌದ್ರತನ, ಕೈ ಮುಗಿವೆ ಅಮ್ಮ ಶಾಂತಳಾಗಿ. ಏನಮ್ಮ ನಿನ್ನ ರೌದ್ರತನ, ಕೈ ಮುಗಿವೆ ಅಮ್ಮ ಶಾಂತಳಾಗಿ. ದಯ ತೋರೆ ಅಮ್ಮ ಪ್ರಕೃತಿ ಮಾತೆ,
ತೋರೆ ಅಮ್ಮ ಜಗನ್ಮಾತೆ, ಶಾಂತಳಾಗು ತಾಯಿ ಪ್ರಕೃತಿ ಮಾತೆ. ನೇಪಾಳದ ಜನರ ಮೇಲೆ ಕರುಣೆ ಇರಲಿ ನನ್ನಮ್ಮ.